ಆಟಿಯ ವನಸು ಅಂತ ಹೇಳುವಂತಹ ಕಾರ್ಯಕ್ರಮದಲ್ಲಿದ್ದೇವೆ. ಈಗ ಇಲ್ಲಿ ನೋಡಿ ಬಿಸಿ ಬಿಸಿ ರೆಡಿ ಆಗ್ತಿದೆ. ಇದು ಮರುವಾಳೆ ಎಲೆಯ ಹೋಳಿ. ಇದೆಲ್ಲ ಊಟ ನೋಡಿ, ಇದು ಸ್ಪೆಷಲ್ ನಮ್ಮದು ಅಲೆ. ವನಸ ಎಡ್ಡೆ ಆವಡ್ದಂಡ ಕೊರ್ಪುನಕಲ ಮನಸ್ಸು ಎಡ್ಡೆ ಬೋಡು ಒಂದು ತುಂಬಾ ಪ್ರೀತಿಯಿಂದ ಬಂದಿದ್ದೇನೆ. ದೊಡ್ಡ ಥ್ಯಾಂಕ್ಸ್ ಅವ್ರಿಗೆ. ಆಟಿದ ವನಸ್ ಭಾರಿ ಲಾಯಕಿತ್ತು. ಊಟ ಅಂತೂ ಅಮೇಝಿಂಗ್ ಆಗಿತ್ತು. 21 ವೆರೈಟೀಸ್ ಆಫ್ ಆಟಿದು ಫುಡ್ ಇತ್ತು. ಯಾಕಂದ್ರೆ ಇದು ನಾವೆಲ್ಲ ಮನೆಯಲ್ಲಿ ಮಾಡುದು ತುಂಬಾ ಅಪರೂಪ. ಇವತ್ತಿನ ಮಾಡಿದಂತ ಪ್ರೋಗ್ರಾಮ್ ಮಾಂಡವಿ ಅವರದು ತುಂಬಾ ಚೆನ್ನಾಗಿದೆ. ನಾನು ನೋಡಿದ ಕೆಲವು ಐಟಮ್ಸ್ ಇತ್ತು, ತುಂಬಾ ಖುಷಿ ಆಯ್ತು. ಊಟಕ್ಕಾಗಿ ಎಲ್ಲ ತುಂಬಾ ಕಾತರದಿಂದ ಕಾಯ್ತಿದ್ದಾರೆ. ನೋಡಿ ಎಷ್ಟು ಬಗೆ ಇದೆ ಅಂತೇಳಿ. ನಮ್ಮ ಹತ್ರ ನೋಡಿ ಉಪ್ಪಿನಕಾಯಿ ಇದೆ, ಮಾವಿನಕಾಯಿ ಉಪ್ಪಿನಕಾಯಿ, ಕೋಸಂಬರಿ ಇದೆ, ಆಮೇಲೆ ಮಾವಿನಕಾಯಿ ಚಟ್ನಿ ಇದೆ, ಆಮೇಲೆ ಇದು ಮುಳ್ಸೊತ್ತೆ ವಿತ್ ಇದು ಸಾಸ್ಮಿ ಟೈಪ್ ಇದೆ, ಗಾರಿಗೆ ಇದೆ, ಕೊಟ್ಟಿಗೆ ಎಲ್ರಿಗೂ ಪರಿಚಿತ. ಈಗ ಅಷ್ಟಮಿ ಬರ್ಲಿಕ್ಕಿದೆ, ಇನ್ನು ಚೌತಿ ಬರ್ಲಿಕ್ಕಿದೆ. ಅಷ್ಟಮಿ ಚೌತಿಗೆ ಬಹಳ ಸೂಪರ್ ಆಗಿ ಆಗುತ್ತೆ. ಒಟ್ಟಿಗೆ ಉಪ್ಪಿನಕಾಯಿ ಹಾಕಿ ಎಣ್ಣೆ ಹಾಕಿ ತಿನ್ಲಿಕ್ಕೆ. ಮತ್ತೆ ಇದೊಂದು ಎಲೆ ಚಟ್ನಿ, ಆಮೇಲೆ ಇದು ತೇಟ್ಲ ಅಂತ ಹೇಳಿ ಹೇಳ್ತಾರೆ. ಇದು ಸೌತ್ ಕೇಂದ್ರದಲ್ಲಿ ಬಹಳ ವಿಶೇಷ. ಇದು ಬೇರೆ ಕಡೆ ನೋಡ್ಲಿಕ್ಕೆ ಸಿಗೋದು ತುಂಬಾ ಕಮ್ಮಿ. ಸೌತ್ ಕೇಂದ್ರದ್ದೇ ಸ್ಪೆಷಲ್ ಇದು ಆಕ್ಚುಲಿ. ಇದು ಅರಸಿನ ಎಲೆ. ಈಗಾಗಲೇ ಆಲ್ರೆಡಿ ನಾಗರ ಪಂಚಮಿಗೆ ಎಲ್ಲರೂ ಇದರ ರುಚಿಯನ್ನು ಸವಿದಿದ್ದಾರೆ. ಆಮೇಲೆ ಇದು ಹಲಸಿನದ್ದು, ಇದು ಇಡ್ಲಿ, ಹಲಸಿನದ್ದು ಕೊಟ್ಟಿಗೆ ಇಡ್ಲಿ ಆಕ್ಚುಲಿ. ಇದು ಉಪ್ಪರ್ ಬಚ್ಚಿಲಿಗೆ ನಾವು ಹಾಕ್ತೇವೆ ಹಲಸಿನದ್ದು. ಅದರದ್ದು ಪಲ್ಯ, ಇದು ಉಪ್ಪು ಕರಿ ಪಲ್ಯ. ಇದು ಸೌತ್ ಕೇಂದ್ರದವರಿಗೆ ಬೇಕೆ. ಮಳೆಗಾಲಕ್ಕೆ ಇದು ಬಹಳ ರುಚಿ ಆಗುತ್ತೆ. ಇದರ ರುಚಿ ಸವಿದರಬಲ್ಲ. ಇದು ನಿಮಗೆ ಕಟ್ಲೆ, ಕಣಿಲೆ, ಗಸಿ ಇದು ಅಷ್ಟೇ. ಇದು ಆಟಿಯ ಬಹಳ ವಿಶೇಷವಾದಂತಹ ಖಾದ್ಯ. ಇದರ ರುಚಿ ತಿಂದವರಿಗೆ ಮಾತ್ರ ಗೊತ್ತು, ಯಾರು ಬಿಡುದಿಲ್ಲ ಈ ರುಚಿಯನ್ನು. ಪತ್ರೊಡೆ ನಾನು ನಿಮ್ಗೆ ಕಳೆದ ವರ್ಷ ಹೇಳಿದ್ದೀನಿ, ಈ ವರ್ಷ ಹೇಳ್ತಿದ್ದೀನಿ. ಈ ಪತ್ರೊಡೆಯನ್ನ ಬಾಯಲ್ಲಿಟ್ಟ ಕೂಡಲೇ ಎಲ್ರಿಗೂ ನೀರು ಆ ರೀತಿ ಸುರಿಯುತ್ತೆ. ಪತ್ರೊಡೆಗೆ ಎಣ್ಣೆ ಹಾಕಿ ತಿನ್ಲಿಕ್ಕೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಇದನ್ನೇ ಕಾವಲಿಯಲ್ಲಿ ಕಾಯಿಸಿ ತಿನ್ಲಿಕ್ಕೂ ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ಅನ್ನ ಇದೆ, ಆಮೇಲೆ ಕುಡುಸಾರು. ನಮ್ಮ ಸೌತ್ ಕೇಂದ್ರದ ಶಕ್ತಿ ಅಂತ ಹೇಳಿದ್ರೆ ಈ ಕುಡುಸಾರೆ. ಈ ಕುಡುಸಾರಿನಲ್ಲಿ ತುಂಬಾ ಶಕ್ತಿ ಇದೆ, ಐರನ್ಸ್ ಕಂಟೆಂಟ್ಸ್ ಇದೆ. ಆಮೇಲೆ ಇದು ನಾರ್ಮಲ್ ಸಾಂಬಾರ್ ವಿತ್ ಡ್ರಮ್ ಸ್ಟಿಕ್ ಮತ್ತೆ ಬದನೆ ಮತ್ತೆ ಪಾಯಸ, ಇಷ್ಟು ಐಟಮ್ ಇದೆ. ಎಲೆ ಊಟ. ಮತ್ತೆ ಇದು ನಮ್ಮ ಊಟಕ್ಕೆ ಕೂತ್ಕೊಂಡಂತ ಜನಸ್ತೋಮ ಉದ್ಘಾಟನೆ ಈಗಷ್ಟೇ ಮಾಡ್ತಾ ಇದ್ದಾರೆ. ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಥ್ಯಾಂಕ್ ಯು.